ಕೋತಿಯ ರಾಜ, ಬನ್ನಿ ಗೆಳೆಯರೆ, ನನ್ನ ಕಥೆಯನ್ನು ಹೇಳುತ್ತೇನೆ. ಒಂದು ಹಸಿರು ಕಾಡಿನಲ್ಲಿ ಅನೇಕ ಪ್ರಾಣಿಗಳು ಶಾಂತಿಯಿಂದ ಬದುಕುತ್ತಿದ್ದರು. ಆ ಕಾಡಿನಲ್ಲಿ ಒಂದು ಚತುರ ಮತ್ತು ಧೈರ್ಯಶಾಲಿ ಕೋತಿ ಇತ್ತು. ಅದರ ಹೆಸರು ಚಿಕ್ಕು. ಚಿಕ್ಕು, ಸೇತುವೆ ದಾಟಲು ಸಹಾಯ ಮಾಡ್ತೀಯಾ? ಖಂಡಿತವಾಗಿ ನಾನು ಎಲ್ಲಾ ಪ್ರಾಣಿಗಳಿಗೆ ಸಹಾಯ ಮಾಡುತ್ತೇನೆ. ಧನ್ಯವಾದ ಚಿಕ್ಕು. ನನ್ನ ಕಾಯಿಗಳು ಕಳೆದು ಹೋಗಿವೆ. ಇಲ್ಲಿವೆ, ತಗೋ. ನನ್ನ ಕಳೆಡ್ಕು. ಇದು ನೋಡು, ಸರಿಪಡಿಸಿದೆ. ಯಾರಿಗಾದರೂ ಸಮಸ್ಯೆ ಬಂದರೆ ಚಿಕ್ಕು ತನ್ನ ಬುದ್ಧಿಯಿಂದ ಅದನ್ನು ಪರಿಹರಿಸುತ್ತಿದ್ದ. ಆದ್ರೆ ಚಿಕ್ಕು ಸೇತುವೆ ಅಲ್ಲಾಡೋದು ಬಹಳ ಅಪಾಯಕ. ಚಿಂಚಬೇಡಿ, ಈ ದ್ರಾಕ್ಷಿಲತೆಯನ್ನು ಬಳಸೋಣ. ಓ ಚಿಕ್ಕು, ನೀನೆಷ್ಟು ಚತುರ! ಅದು ಕೆಲಸ ಮಾಡುತ್ತದೆ, ನೋಡಿದಿರಾ? ಬುದ್ಧಿವಂತಿಕೆಯ ಶಕ್ತಿ. ಧನ್ಯವಾದ ಚಿಕ್ಕು. ಒಂದು ದಿನ ಕಾಡಿನಲ್ಲಿ ದೊಡ್ಡ ಸಮಸ್ಯೆ ಉಂಟಾಯಿತು. ನೀರಿನ ಕೆರೆ ಒಣಗಲು ಶುರುವಾಯಿತು. ಎಲ್ಲ ಪ್ರಾಣಿಗಳು ಭಯಗೊಂಡವು. ಇಗೋ, ನಾವು ಹೇಗೆ ಬದುಕೋಣ? ಹೌದು, ಇದು ತುಂಬಾ ಕಷ್ಟ. ಎಲ್ಲರೂ ಕಳವಳಪಟ್ಟರು. ನಾವು ಒಟ್ಟಾಗಿ ಕೆಲಸ ಮಾಡಿದರೆ ಈ ಸಮಸ್ಯೆಯನ್ನು ಪರಿಹರಿಸಬಹುದು. ಎಲ್ಲ ಪ್ರಾಣಿಗಳೇ ಕೇಳಿ, ನಾವು ಗುಂಪುಗಳಾಗಿ ವಿಭಜಿಸಿಕೊಳ್ಳೋಣ. ಕೆಲವರು ಹೊಸ ನೀರಿನ ಮೂಲವನ್ನು ಹುಡುಕಲು ಹೋಗಿ, ಉಳಿದವರಿಲ್ಲಿರಿ. ಸರಿ ಚಿಕ್ಕು, ನಾವು ಹೊರಡುತ್ತೇವೆ. ಒಳ್ಳೆಯದು, ಎಚ್ಚರಿಕೆಯಿಂದ ಹೋಗಿ. ಇನ್ನು ಕೆಲವರು ಹಳೆಯ ಕೆರೆಯನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದರು. ಹೌದು ರಾಜ. ಬನ್ನಿ ಎಲ್ಲರೂ ಕೆಲಸಕ್ಕೆ. ನಾನು ನನ್ನ ಸೊಂಡಿಲಿಂದ ಸ್ವಚ್ಛಗೊಳಿಸುತ್ತೇನೆ. ನಾನು ಸಹಾಯ ಮಾಡುತ್ತೇನೆ. ಒಟ್ಟಿಗೆ ಕೆಲಸ ಮಾಡೋಣ. ಚಿಕ್ಕುವಿನ ನಾಯಕತ್ವದಿಂದ ಕೆಲವೇ ದಿನಗಳಲ್ಲಿ ಕಾಡಿಗೆ ಹೊಸ ನೀರಿನ ಹೊಳೆ ಸಿಕ್ಕಿತು. ಎಲ್ಲ ಪ್ರಾಣಿಗಳು ಸಂತೋಷಗೊಂಡವು. ಆ ದಿನದಿಂದ ಪ್ರಾಣಿಗಳು ಚಿಕ್ಕುವನ್ನು ತಮ್ಮ ರಾಜನಾಗಿ ಆಯ್ಕೆ ಮಾಡಿದರು. ನಾನು ಚಿಕ್ಕು, ಈ ಕಾಡಿನ ರಾಜ. ನಾನು ಒಳ್ಳೆಯ ಮತ್ತು ದಯಾಳು ರಾಜನಾಗಿ. ಹೊಸ ರಾಜ್ಯಕ್ಕೆ ಸ್ವಾಗತ. ಹೌದು, ದಯಾಳು ರಾಜ, ನಾವು ನಿನ್ನನ್ನು ಅನುಸರಿಸುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಸ್ನೇಹಿತರೆ, ದಾರಿಯಲ್ಲಿ ಒಂದು ದೊಡ್ಡ ಮರದ ಕಾಂಡ ಬಿದ್ದಿದ್ದಿದೆ. ನಾವು ಅದನ್ನ ಜೊತೆಯಲ್ಲಿ ಸೇರಿಕೊಳ್ಳೋಣ. ಚಿಂತೆ ಬೇಡ, ಬುದ್ಧಿವಂತಿಕೆ ಮತ್ತು ಧೈರ್ಯದಿಂದ ನಾವು ಏನನ್ನಾದರೂ ಸಾಧಿಸಬಹುದು. ಸರಿ, ಎಲ್ಲರೂ ಒಟ್ಟಿಗೆ ಕರೆಸೋಣ. ನೋಡಿ, ನಮ್ಮ ಸಹಕಾರದಿಂದ ಸಮಸ್ಯೆ ಪರಿಹಾರ ಆಯ್ತು.